ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಭಕ್ತರ ಪಾಲಕ ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಪಾರುವ ಊರಿನ ಹಿರಿ ಪುಷ್ಪವೇ ಪವಾಡ ಪುರುಷರೇ ವರ ಪುತ್ರರೇ ಪಾರುವ ಊರಿನ ಹಿರಿ ಪುಷ್ಪವೇ ಪವಾಡ ಪುರುಷರೇ ವರ ಪುತ್ರರೇ ಪಾಪಿಷ್ಟರೆಲ್ಲರಿಗೆ ಆಶ್ರಯವೇ ಪಾಪಿಷ್ಟರೆಲ್ಲರಿಗೆ ಆಶ್ರಯವೇ ಪಾವನ ಮೂರ್ತಿಯ ಪರಿಶುದ್ಧರೇ ಭಕ್ತರ ಪಾಲಕ ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಭಕ್ತರ ಪಾಲಕ ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಸತ್ಯದ ದೀವಿಗೆ ತಾಪಿಡಿದು ಸುವಾರ್ತೆ ಸರ್ವರ್ಗೆ ಸಾರಿದಿರಿ ಸತ್ಯದ ದೀವಿಗೆ ತಾಪಿಡಿದು ಸುವಾರ್ತೆ ಸರ್ವರ್ಗೆ ಸಾರಿದಿರಿ ಸಾಯುವ ಪರ್ಯಂತವು ಸಂತರೇ ಸಾಯುವ ಪರ್ಯಂತವು ಸಂತರೇ ದೇವರ ಪ್ರೀತಿಯ ಸಾರಿದಿರಿ ಭಕ್ತರ ಪಾಲಕ ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಭಕ್ತರ ಪಾಲಕ ಸಂತಾಂತೋನೀ ಈಶನ ಪ್ರಾರ್ಥಿಸಿ ನಮಗಾಗಿ ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್. ಸಂತ ಅಂತೋಣಿಯವರೇ ನಮಗಾಗಿ ಪ್ರಾರ್ಥಿಸಿರಿ. ಸಂತ ಅಂತೋಣಿಯವರೇ ನಮಗಾಗಿ ಪ್ರಾರ್ಥಿಸಿರಿ. ಸಂತ ಅಂತೋಣಿಯವರೇ ನಮಗಾಗಿ ಪ್ರಾರ್ಥಿಸಿರಿ. ಪ್ರಭು ಯೇಸು ಕ್ರಿಸ್ತರೇ, ನಿಮ್ಮ ಜೀವಮಾನ ಕಾಲದಲ್ಲಿ ನೀವು ರೋಗಿಗಳಿಗೆ ಆರೋಗ್ಯವನ್ನು ದಯಪಾಲಿಸಿದಿರಿ, ಹಸಿದವರಿಗೆ ಆಹಾರವನ್ನಿತ್ತಿರಿ, ಸತ್ತವರಿಗೆ ಜೀವದಾನ ಮಾಡಿದಿರಿ, ಎಲ್ಲಕ್ಕೂ ಮಿಗಿಲಾಗಿ ಪಾಪಿಗಳನ್ನು ಪುನೀತರನ್ನಾಗಿ ಮಾಡಿದಿರಿ. ನೀವು ಸಂತ ಅಂತೋಣಿಯವರನ್ನು ನಿಮ್ಮ ಶಿಷ್ಯರನ್ನಾಗಿ ಆರಿಸಿದಿರಿ, ಅವರನ್ನು ನಿಮ್ಮ ಶಕ್ತಿಯಿಂದ ತುಂಬಿಸಿ ಅವರಿಗೆ ನಿಮ್ಮ ದೃಷ್ಟಿಯನ್ನಿತ್ತಿರಿ. ಅವರು ನಿಮ್ಮ ಕೃಪೆಯಿಂದ ಸೇವಾ ಕಾರ್ಯಗಳನ್ನು ಮಾಡಿ ಸರ್ವರ ಉದ್ಧಾರಕ್ಕಾಗಿ ದುಡಿದರು. ಅವರು ನಮ್ಮ ಪರವಾಗಿ ಮಾಡುವ ವಿಜ್ಞಾಪನೆಗಳನ್ನು ಅಂಗೀಕರಿಸಿ ನಮ್ಮ ಕೋರಿಕೆಗಳನ್ನು ನೆರವೇರಿಸಿರಿ. ಪವಿತ್ರಾತ್ಮರೊಡನೆ ಐಕ್ಯವಾಗಿರುವ ನಿಮ್ಮನ್ನು ನಾವು ಪ್ರಾರ್ಥಿಸುತ್ತೇವೆ. ಆಮೆನ್. ಕೃತಜ್ಞತಾರ್ಪಣೆ. ಕರುಣಾಳು ಪ್ರಭು ಯೇಸುವೆ, ಸಂತ ಅಂತೋಣಿಯವರ ವಿಜ್ಞಾಪನೆಗಳ ಫಲವಾಗಿ ನೀವು ನಮಗೆ ನೀಡಿರುವ ಎಲ್ಲಾ ವರದಾನಗಳಿಗಾಗಿ ನಾವಿಂದು ನಿಮಗೆ ವಂದನೆಗಳನ್ನು ಸಲ್ಲಿಸುತ್ತೇವೆ. ಪ್ರಭು ಯೇಸುವೆ, ನಿಮ್ಮನ್ನು ವಂದಿಸುತ್ತೇವೆ. ಸಂತ ಅಂತೋಣಿಯವರು ದುರ್ಬಲರಿಗಾಗಿ, ದುಃಖಿತರಿಗಾಗಿ, ನಿರ್ಗತಿಕರಿಗಾಗಿ, ನಿರಾಶ್ರಿತರಿಗಾಗಿ, ಕೊರತೆಯಲ್ಲಿರುವವರಿಗಾಗಿ ಮಾಡಿರುವ ವಿಜ್ಞಾಪನೆಗಳನ್ನು ಅಂಗೀಕರಿಸಿ ಇವರೆಲ್ಲರಿಗೂ ಉಪಶಮನವನ್ನು ದಯಪಾಲಿಸಿದ್ದಕ್ಕಾಗಿ ಪ್ರಭು ಯೇಸುವೆ ನಿಮ್ಮನ್ನು ವಂದಿಸುತ್ತೇವೆ. ಸಂತ ಅಂತೋಣಿಯವರು ರೋಗ ರುಜಿನಗಳಿಂದ ನರಳುತ್ತಿರುವವರಿಗಾಗಿ ಮಾಡಿರುವ ವಿಜ್ಞಾಪನೆಗಳನ್ನು ಆಲಿಸಿ ಇವರೆಲ್ಲರಿಗೂ ಆರೋಗ್ಯ ಭಾಗ್ಯವನ್ನು ನೀಡಿದ್ದಕ್ಕಾಗಿ
ಪ್ರಭು ಯೇಸುವೆ ನಿಮ್ಮನ್ನು ವಂದಿಸುತ್ತೇವೆ. ಸಂತ ಅಂತೋಣಿಯವರ ಪ್ರಾರ್ಥನೆಯ ಫಲವಾಗಿ ನಾವು ಕಳೆದುಕೊಂಡ ವಸ್ತುಗಳನ್ನು ನಮ್ಮದಾಗುವಂತೆ ಮಾಡಿದ್ದಕ್ಕಾಗಿ ಹಾಗೂ ಪಾಪಮಯ ದುಸ್ಥಿತಿಯಿಂದ ನಮ್ಮೆಲ್ಲರನ್ನು ಬಿಡುಗಡೆ ಮಾಡಿ ಸನ್ಮಾರ್ಗದ ಹಾದಿಯಲ್ಲಿ ನಾವು ನಡೆಯುವಂತೆ ಅನುಗ್ರಹಿಸಿದ್ದಕ್ಕಾಗಿ ಪ್ರಭು ಯೇಸುವೆ ನಿಮ್ಮನ್ನು ವಂದಿಸುತ್ತೇವೆ. ಸಂತ ಅಂತೋಣಿಯವರ ಮುಖಾಂತರ ದೇವರು ನಮಗೆ ದಯಪಾಲಿಸಿರುವ ಎಲ್ಲಾ ವರದಾನಗಳಿಗಾಗಿ ಒಂದು ನಿಮಿಷ ನಾವೆಲ್ಲರೂ ಮೌನವಾಗಿದ್ದು ಪ್ರಾರ್ಥಿಸೋಣ. ಸಂತ ಅಂತೋಣಿಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ದೇವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸೋಣ. ದೀನ ಕೋರಿಕೆಗಳು ನಿಮ್ಮ ಉತ್ತರ ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಅಂತೋಣಿಯವರ ವಿಜ್ಞಾಪನೆಗಳ ಫಲವಾಗಿ ನಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಭಾಗ್ಯವನ್ನು ದಯಪಾಲಿಸಿ ನಮ್ಮ ದುಡಿಮೆಗೆ ಸೂಕ್ತ ಪ್ರತಿಫಲವನ್ನು ನೀಡಿ ನಮ್ಮ ಆಧ್ಯಾತ್ಮಿಕ ಬಾಳನ್ನು ಬೆಳಗಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಅಂತೋಣಿಯವರು ಹೇಗೆ ಪ್ರಭು ಯೇಸುವಿನ ಮೇಲೆ ಅಪಾರ ವಿಶ್ವಾಸವನ್ನಿಟ್ಟು ಅವರ ಮೇಲಿನ ಪ್ರೀತಿಯಿಂದಾಗಿ ಸರ್ವರ ಏಳಿಗೆಗಾಗಿ ದುಡಿದರು, ಅಂತೆಯೇ ನಾವೆಲ್ಲರೂ ಈ ಸಂತರ ಆದರ್ಶವನ್ನು ಅನುಸರಿಸುತ್ತಾ ನಮ್ಮ ಜೀವನವನ್ನು ಸಾರ್ಥಕಗೊಳಿಸುವಂತೆ ಕರುಣಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಅಂತೋಣಿಯವರು ಹೇಗೆ ದೇವರ ವಾಕ್ಯದ ಅರ್ಥವನ್ನ ತಿಳಿದು ಜ್ಞಾನದ ದೀಪವನ್ನ ಎಲ್ಲೆಲ್ಲೂ ಬೆಳಗಿದರು, ಅಂತೆಯೇ ನಾವೆಲ್ಲರೂ ದೇವರ ವಾಕ್ಯದ ಅಡಿಪಾಯದ ಮೇಲೆ ನಮ್ಮ ಜೀವನವನ್ನ ರೂಪಿಸಿಕೊಂಡು ದೇವರ ರಾಜ್ಯದ ಪ್ರಗತಿಗೆ ಮಾರಕವಾಗಿರುವ ದ್ವೇಷ, ಹಗೆತನ, ಶೋಷಣೆ, ಮೂಢನಂಬಿಕೆಗಳಿಂದ ಮುಕ್ತರಾಗುವಂತೆ ಹಾಗೂ ಈ ಸಂತರಂತೆ ದೇವರ ವಾಕ್ಯವನ್ನು ಎಲ್ಲೆಲ್ಲೂ ಸಾರುವ ವ್ಯಕ್ತಿಗಳಾಗುವಂತೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಸಂತ ಅಂತೋಣಿಯವರ ಪ್ರಾರ್ಥನೆಗಳ ಫಲವಾಗಿ ನಮ್ಮ ಧರ್ಮ ಕೇಂದ್ರದ ಎಲ್ಲಾ ಕುಟುಂಬಗಳು ಪ್ರೀತಿ ಅನ್ಯೋನ್ಯತೆಯಿಂದ ಬಾಳುವಂತೆ ಹಾಗೂ ಅಸಹಾಯಕತೆ, ಕೊರತೆ ಮತ್ತು ರೋಗ ರುಜಿನಗಳಿಂದ ಬರಳುತ್ತಿರುವವರು ಸಕಾಲದಲ್ಲಿ ನೆರವನ್ನು ಪಡೆದು ಹರ್ಷ ಚಿತ್ತರಾಗುವಂತೆ ಕರುಣಿಸಬೇಕೆಂದು ಪ್ರಾರ್ಥಿಸುತ್ತೇವೆ. ಪ್ರಭು ಯೇಸುವೆ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರಿಯರೇ, ನಾವಿಂದು ಸಂತ ಅಂತೋಣಿ ಅವರ ಗೌರವಾರ್ಥವಾಗಿ ಮೂರನೆಯ ದಿನದ ತ್ರಿದಿನದಲ್ಲಿ ಇದ್ದೇವೆ. ನಾವೆಲ್ಲರೂ ಇಂದಿನ ದಿನ ಪ್ರಭು ಯೇಸುವಿನ ಕರುಣೆಗಾಗಿ ಪ್ರಾರ್ಥಿಸೋಣ. ಸಂತ ಅಂತೋಣಿಯವರು ಯಾವ ರೀತಿ ಇತರರಿಗೆ ಕರುಣೆ ತೋರಿಸಿದರೋ ಅದೇ ರೀತಿ ನಾವು ಕರುಣೆ ತೋರಿಸಲು ಪ್ರಾರ್ಥಿಸೋಣ. ಕರುಣಾ ಸಾಗರನಾದ ನನ್ನ ಯೇಸುವೆ, ನಮ್ಮ ಮೇಲೆ ದಯ ತೋರಿರಿ, ಕರುಣೆಯಾಗಿರಿ, ನಮ್ಮ ಕುಟುಂಬದ ಮೇಲೆ ಕರುಣೆಯಾಗಿರಿ, ನಮ್ಮ ಎಲ್ಲ ಮಿತ್ರರು ನಮ್ಮನ್ನು ನೋಯಿಸಿದವರ ಮೇಲೂ ಕರುಣೆಯಾಗಿರಿ, ನಮ್ಮ ಬಲಹೀನತೆಯಲ್ಲಿ ನಾವು ಮಾಡಿದ ಸಕಲ ಪಾಪಗಳನ್ನು ಕ್ಷಮಿಸಿರಿ, ಪಾಪದ ಎಲ್ಲ ಸಂದರ್ಭದಲ್ಲಿ ಪಾಪ ಮಾಡದಂತೆ ನಿಮ್ಮ ಶಕ್ತಿಯನ್ನು ನೀಡಿರಿ, ಪಾಪದಿಂದಾಗಿ ನನಗೆ ಬಂದಿರುವ ಎಲ್ಲ ಕೆಟ್ಟ ಫಲಗಳನ್ನು ನನ್ನಿಂದ ತೆಗೆದು ಹಾಕಿರಿ, ನನ್ನ ತಂದೆ ತಾಯಿ ಬಂಧು ಬಳಗ ಪೂರ್ವಿಕರ ಪಾಪದ ಎಲ್ಲ ಪಾಪದ ಭಾರದಿಂದ ನಮ್ಮನ್ನು ಬಿಡಿಸಿರಿ, ನಿಮ್ಮ ಅಮೂಲ್ಯ ರಕ್ತದಿಂದ ತೊಳೆದು ನಿಮ್ಮ ಸ್ವಂತ ಮಕ್ಕಳನ್ನಾಗಿ ನಮ್ಮನ್ನು ಅಂಗೀಕರಿಸಿಕೊಳ್ಳಿರಿ. ಈ ಲೋಕದಲ್ಲಿ ಇಂದು ಯಾರಿಗೆಲ್ಲ ನಿಮ್ಮ ಕರುಣೆಯ ಅವಶ್ಯಕತೆ ಇದೆಯೋ ಕೂಡಲೇ ಅವರನ್ನು ಕರುಣಿಸಿರಿ. ಸಂತ ಅಂತೋಣಿಯವರ ಮುಖಾಂತರ ನಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ದಯಪಾಲಿಸಿರಿ. ಆಮೆನ್. ಮನವಿ ಮಾಲೆ. ಸಂತ ಅಂತೋಣಿಯವರೇ, ನಮಗಾಗಿ ಪ್ರಾರ್ಥಿಸಿರಿ. ಯೇಸು ಸ್ವಾಮಿಯ ಪ್ರಿಯ ಸಂತರೇ, ನಮಗಾಗಿ ಪ್ರಾರ್ಥಿಸಿರಿ. ಯೇಸು ಸ್ವಾಮಿಯನ್ನು ಕರದಲ್ಲಿ ಪಡೆದ ಸಂತರೇ, ನಮಗಾಗಿ ಪ್ರಾರ್ಥಿಸಿರಿ.
ಆದರ್ಶ ಸನ್ಯಾಸಿಯಾಗಿ ಬಾಳಿದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಸುವಾರ್ತೆ ಸಾರಲು ಶ್ರಮಿಸಿದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಪರ ಸೇವೆಯಲ್ಲಿ ನಿರತರಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಸಕಲ ಸುಗುಣಗಳ ಗಣಿಯಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಪ್ರಖ್ಯಾತ ಪವಾಡ ಪುರುಷರಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಪಾಪಿಗಳಿಗೆ ದಾರಿದೀಪವಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ರೋಗಿಗಳಿಗೆ ಸಂಜೀವಿನಿಯಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಕಳೆದುದನ್ನು ಕಂಡುಕೊಡುವ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ದುಃಖಿತರಿಗೆ ಉಪಶಮಿಕರಾದ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ನಮ್ಮೆಲ್ಲರ ಪಾಲಕರಾಗಿರುವ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸರ್ವಶಕ್ತ ದೇವರೇ, ಸಂತ ಅಂತೋಣಿಯವರು ನಿಮ್ಮ ಮಹಿಮೆಯನ್ನು ಹರಡಿದರು, ನಿಮ್ಮ ಕರುಣೆಯನ್ನು ಕಾರ್ಯರೂಪದಲ್ಲಿ ತೋರ್ಪಡಿಸಿದರು. ಈ ಸಂತರ ಗುಣಗಾನ ಮಾಡುತ್ತಿರುವ ನಾವು ಅವರ ಪುಣ್ಯ ಫಲಗಳ ಮುಖಾಂತರ ನಂಬಿಕೆಯಿಂದ ಕೇಳುವುದನ್ನು ದಯಪಾಲಿಸಿರಿ. ಪ್ರಭು ಯೇಸುಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್. ತಲೆಬಾಗಿ ದೇವರ ಆಶೀರ್ವಾದವನ್ನು ಪಡೆಯಿರಿ. ಸರ್ವಶಕ್ತ ದೇವರು ನಿಮ್ಮನ್ನು ಪೋಷಿಸಲು ನಿಮ್ಮ ಮಧ್ಯದಲ್ಲೂ, ನಿಮ್ಮನ್ನು ಕಾಪಾಡಲು ನಿಮ್ಮಲ್ಲೂ, ನಿಮಗೆ ದಾರಿ ತೋರಲು ನಿಮ್ಮ ಮುಂದೆಯೂ, ನಿಮಗೆ ಕಾವಲಾಗಿರಲು ನಿಮ್ಮ ಹಿಂದೆಯೂ, ನಿಮ್ಮನ್ನು ಆಶೀರ್ವದಿಸಲು ನಿಮ್ಮ ಮೇಲೆ ಇರುವವರಾಗಲಿ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್. ಸ್ತುತಿಸುವೆನು, ನಾನು ಭಜಿಸುವೆನು, ಪ್ರಭುವಿನ ನಾಮಕ್ಕೆ ಮಹಿಮೆಯನು ಸಲ್ಲಿಸಿ ಎಂದು ನಮಿಸುವೆನು. ಸ್ತೋತ್ರಕ್ಕೆ ಆತನೇ ಯೋಗ್ಯನು. ಸ್ತುತಿಸುವೆನು, ನಾನು ಭಜಿಸುವೆನು, ಪ್ರಭುವಿನ ನಾಮಕ್ಕೆ ಮಹಿಮೆಯನು ಸಲ್ಲಿಸಿ ಎಂದು ನಮಿಸುವೆನು. ಸ್ತೋತ್ರಕ್ಕೆ ಆತನೇ ಯೋಗ್ಯನು. ಆತನ ಕೃಪೆ ಪ್ರೀತಿ ಕರುಣೆಗಳ ವರ್ಣಿಸಲೆಂದಿಗೂ ಅಸಾಧ್ಯವು. ಆತನ ಕೃಪೆ ಪ್ರೀತಿ ಕರುಣೆಗಳ ವರ್ಣಿಸಲೆಂದಿಗೂ ಅಸಾಧ್ಯವು. ಪಾಪಿಯದನ್ನನು ರಕ್ಷಿಸಲೆಂದು ತೋರಿದ ಪ್ರೇಮವು ಅಪಾರವು. ನಾ ಸ್ತುತಿಸುವೆನು, ನಾನು ಭಜಿಸುವೆನು, ಪ್ರಭುವಿನ ನಾಮಕ್ಕೆ ಮಹಿಮೆಯನು ಸಲ್ಲಿಸಿ ಎಂದು ನಮಿಸುವೆನು. ಸ್ತೋತ್ರಕ್ಕೆ ಆತನೇ ಯೋಗ್ಯನು. ಸಲನ್ನಯ ಹೃದಯವಲ್ಲ ಕೃತಜ್ಞತೆಯಿಂದ ತುಂಬುವುದು. ನಾ ಸ್ತುತಿಸುವೆನು, ನಾನು ಭಜಿಸುವೆನು, ಪ್ರಭುವಿನ ನಾಮಕ್ಕೆ ಮಹಿಮೆಯನು ಸಲ್ಲಿಸಿ ಎಂದು ನಮಿಸುವೆನು. ಸ್ತೋತ್ರಕ್ಕೆ ಆತನೇ ಯೋಗ್ಯನು. ಸ್ತುತಿಸುವೆನು, ನಾನು ಭಜಿಸುವೆನು,